Rehoboth Media Ministries, RMM, started with the vision of preaching the good news to all creation through media. Offering to Jesus. Now Yesuvige chappale mulaka athanige kaanikeyannu sallisona. Come on, I don't want a simple clap, but I want you to give a big clap offering to Jesus. Mattondu sadharanavada reetiya chappale alla adare ondu dodda reetiya chappale navu Yesuvige sallisona. Bolo Yesu Masiki. Jay. Bolo Yesu Masiki. Jay. Bolo Yesu Masiki. Jay. What a joy to be in the presence of God. Mattu kartana prasannathalli iruvantadu eshtu santoshakaravagide. Even as my brother Navin was leading the worship, I could feel the presence of God in this place. Mattu sahodara Navin avaru stuti aaradhane nadisuvaga devara prasannathana anubhavisidde. Today I want to tell you. Ivattu divasa nanu nimage helalikke ishta padutene. This meeting is not arranged for any other thing, but it has been arranged to see that you and your family to be blessed, so that you and your family to be healed in the presence of God. ಮತ್ತು ಇವತ್ತಿನ ದಿವಸದ ಕೂಟ ಒಂದು ಯಾವುದೋ ಬೇರೆ ಉದ್ದೇಶಕ್ಕೋಸ್ಕರ ಇದು ಆಯೋಜಿಸಲ್ಪಡಲಿಲ್ಲ, ಆದರೆ ನೀವು ನಿಮ್ಮ ಕುಟುಂಬ ಆಶೀರ್ವಾದ ಹೊಂದಬೇಕೆಂಬಂತ ಉದ್ದೇಶದಿಂದಲೇ ಆಯೋಜಿಸಲ್ಪಟ್ಟಿದೆ. ಟುಡೇ ಇಫ್ ಯು ಹ್ಯಾವ್ ಕಮ್ ಹಿಯರ್, ಒಂದು ವೇಳೆ ಈ ಸ್ಥಳದಲ್ಲಿ ನೀವು ಬಂದಿದೆ ಆದರೆ, ಯು ಹ್ಯಾವ್ ನಾಟ್ ಕಮ್ ಹಿಯರ್ ಬೈ ಆಕ್ಸಿಡೆಂಟ್, ಮತ್ತು ಏನೋ ಅಚಾನಕ ಆದ ರೀತಿಯಲ್ಲಿ ನೀವು ಬರಲಿಲ್ಲ, ಬಟ್ ಗಾಡ್ ಹ್ಯಾಸ್ ಸೆಂಡ್ ಹಿಸ್ ಏಂಜೆಲ್ಸ್ ಅಂಡ್ ಹಿ ಹ್ಯಾಸ್ ಬ್ರಾಟ್ ಯು ಹಿಯರ್ ಟು ಹಿಯರ್ ದ ವರ್ಡ್ ಆಫ್ ಗಾಡ್. ಆದರೆ ದೇವರು ತನ್ನ ದೂತರನ್ನು ಕಳುಹಿಸಿ ನಿಮಗೆ ಈ ಸ್ಥಳಕ್ಕೆ ಬರಮಾಡಿ ಆತನ ವಾಕ್ಯವನ್ನು ಕೇಳುವಂತೆ ಮಾಡಿದ್ದಾರೆ. Let's turn our Bibles to 1 Timothy 2 verses 4. ಮತ್ತು ಮೊದಲನೇ ತಿಮೋತಿ ಎರಡನೇ ಅಧ್ಯಾಯ ನಾಲ್ಕನೇ ವಚನಕ್ಕೆ ನಮ್ಮ ಸತ್ಯವೇದವನ್ನು ತಿರುಗಿಸೋಣ. The Bible says, ಸತ್ಯವೇದ ಹೇಳುತ್ತದೆ, God wants all men to be saved and come to the knowledge of truth. ಮತ್ತು ಎಲ್ಲರೂ ಸತ್ಯದ ಪರಿಜ್ಞಾನಕ್ಕೆ ಬಂದು ರಕ್ಷಣೆ ಹೊಂದಬೇಕೆಂಬಂತದ್ದು ದೇವರ ಚಿತ್ತವಾಗಿದೆ. God wants all men to be saved and come to the knowledge of truth. ಮತ್ತು ಎಲ್ಲಾ ಮನುಷ್ಯರು ದೇವರ ರಕ್ಷಣೆಯ ಪರಿಜ್ಞಾನಕ್ಕೆ ಬಂದು ರಕ್ಷಿಸಲ್ಪಡಬೇಕೆಂಬಂತದ್ದು ದೇವರ ಉದ್ದೇಶವಾಗಿದೆ. This is the plan of God. ಇದೇ ದೇವರ ಉದ್ದೇಶವಾಗಿದೆ. This is the plan of God. ಇದೇ ದೇವರ ಯೋಜನೆಯಾಗಿದೆ. That's why he sent his one and only son to this earth. ಅದಕ್ಕೋಸ್ಕರವೇ ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಈ ಲೋಕಕ್ಕೆ ಕಳಿಸಿದ್ದಾರೆ. To save every mankind on this earth. ಈ ಲೋಕದಲ್ಲಿರುವಂತಹ ಎಲ್ಲಾ ಮನುಷ್ಯರನ್ನು ರಕ್ಷಿಸಬೇಕೆಂಬಂತ ಉದ್ದೇಶದಿಂದ. Today I want to tell you. ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. His intention is that none should perish in this world. ಆತನ ಉದ್ದೇಶವೇನೆಂದರೆ ಒಬ್ಬರಾದರೂ ನಾಶವಾಗಬಾರದು. Hallelujah. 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 God wants all men to be saved and come to the knowledge of truth. ಮತ್ತು ದೇವರ ಬಯಸುವುದು ಏನೆಂದರೆ ಎಲ್ಲಾ ಮನುಷ್ಯರು ರಕ್ಷಣೆ ಹೊಂದಬೇಕೆಂಬಂತದೇ ಆತನ ಉದ್ದೇಶವಾಗಿದೆ. What is the truth that God is trying to speak to us? ಮತ್ತು ಯಾವ ಸತ್ಯ ದೇವರು ನಮ್ಮೊಂದಿಗೆ ಸಂಪರ್ಕಿಸಬೇಕೆಂದಿದ್ದಾರೆ? If you see in the Bible, ಒಂದು ವೇಳೆ ನೀವು ಸತ್ಯವೇದವನ್ನು ನೋಡುವುದಾದರೆ, everything is written in the Bible. ಎಲ್ಲವೂ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. It is not written for the sake of writing. ಮತ್ತು ಏನೋ ಒಂದು ಬರವಣಿಗೆ ನಿಮಿತ್ತವಾಗಿ ಇದು ಬರೆಯಲ್ಪಡಲಿಲ್ಲ. But this Bible consists of complete truth, what we need to follow in our life. ಮತ್ತು ನಮ್ಮ ಜೀವಿತಕ್ಕೆ ಯಾವುದನ್ನು ಅವಶ್ಯಕವಾಗಿದೆಯೋ, ಯಾವುದನ್ನು ನಾವು ವಿಧಿಯರಾಗಿ ನಡೆಯಬೇಕು, ಹಿಂಬಾಲಿಸಬೇಕು ಅಂತ ಸತ್ಯವನ್ನು ಇದರಲ್ಲಿ ಒಳಗೊಂಡಿದೆ. If you talk about fasting, it is written in the Bible that how we need to fast and pray unto God. ಮತ್ತು ಉಪವಾಸದ ಬಗ್ಗೆ ನಾವು ನೋಡುವಾಗ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ನಾವು ಹೇಗೆ ಉಪವಾಸ ಮಾಡಬೇಕು, ಯಾಕೆ ಉಪವಾಸ ಮಾಡಬೇಕು. If you talk about worshiping God, it is written in the Bible that how we need to worship God. ಮತ್ತು ಆರಾಧನೆಯ ಬಗ್ಗೆ ಮಾತನಾಡಬೇಕಾದರೆ ಸತ್ಯವೇದ ತಿಳಿಸುತ್ತದೆ ನಾವು ದೇವರನ್ನು ಹೇಗೆ ಆರಾಧಿಸಬೇಕು ಎಂಬುದಾಗಿ. If you talk about living a life according to the word of God, it is written in the Bible that how a man and a woman need to lead a life. ಒಂದು ವೇಳೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯಬೇಕು ಎಂಬುದಾಗಿ ನಾವು ನೋಡುವುದಾದರೆ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಒಬ್ಬ ಸ್ತ್ರೀ ಪುರುಷನು ಹೇಗೆ ದೇವರ ವಾಕ್ಯವನ್ನು ವಿಧೇಯರಾಗಿ ನಡೆಯಬೇಕು ಎಂಬುದಾಗಿ. Everything is written in the Bible. ಎಲ್ಲವೂ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. The Bible says in 2 Timothy 3:16. ಮತ್ತು ಎರಡನೇ ತಿಮೋತಿ ಮೂರನೇ ಅಧ್ಯಾಯ ಆರನೇ ಹದಿನಾರನೇ ವಚನದಲ್ಲಿ ಸತ್ಯವೇದ ಹೇಳುತ್ತದೆ, All scripture is God breath and is useful for teaching, rebuking, correcting and training in righteousness. ಮತ್ತು ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತಹ ಪ್ರತಿಯೊಂದು ದೈವ ವಾಕ್ಯವು ಅದು ಪ್ರತಿಯೊಬ್ಬ ವ್ಯಕ್ತಿಯನ್ನು ತಿದ್ದುವುದಕ್ಕಾಗಿ ನೀತಿ ಶಿಕ್ಷೆಗೂ ಅದು ಸಕಲ ದೇವ ಮನುಷ್ಯರಿಗೆ ಅದು ಉಪಯುಕ್ತವಾಗಿದೆ ಎಂಬುದಾಗಿ ಸತ್ಯವೇದ ಹೇಳುತ್ತದೆ. The Bible says, ಸತ್ಯವೇದ ಹೇಳುತ್ತದೆ, God wants all men to be saved and come to the knowledge of truth. ಮತ್ತು ಎಲ್ಲಾ ಮನುಷ್ಯರು ಸತ್ಯದ ಪರಿಜ್ಞಾನಕ್ಕೆ ಬಂದು ರಕ್ಷಣೆ ಹೊಂದಬೇಕೆಂಬಂತದೇ ದೇವರ ಉದ್ದೇಶ. Why should we know the truth? ಯಾಕೆ ನಾವು ಸತ್ಯವನ್ನು ತಿಳಿದುಕೊಳ್ಳಬೇಕು? What will happen when we
know the truth. ಸತ್ಯವನ್ನು ತಿಳಿದುಕೊಂಡ ನಂತರ ನಮಗೆ ಏನಾಗುತ್ತದೆ? If you see in the Bible, ನೀವು ಸತ್ಯವೇದವನ್ನು ನೋಡುವಾಗ, in John chapter 8 verses 32, ಯೋಹಾನ ಸುವಾರ್ತೆ 8ನೇ ಅಧ್ಯಾಯ 32ನೇ ವಾಕ್ಯ ಹೇಳುತ್ತದೆ, then you will know the truth and the truth will set you free. ಸತ್ಯವನ್ನು ನೀವು ತಿಳಿದುಕೊಳ್ಳುವಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. Then you will know the truth, the truth will set you free. ಸತ್ಯವನ್ನು ತಿಳಿದುಕೊಳ್ಳುವಿರಿ, ಸತ್ಯವು ನಿಮಗೆ ಬಿಡುಗಡೆ ಮಾಡುತ್ತದೆ. The Bible says, ಸತ್ಯವೇದ ಹೇಳುತ್ತದೆ, God speaks about blessing to his children. ಮತ್ತು ದೇವರು ತನ್ನ ಮಕ್ಕಳಿಗೆ ಆಶೀರ್ವಾದದ ಕುರಿತು ಮಾತನಾಡುತ್ತಾರೆ. And if you see in the Bible, ಒಂದು ವೇಳೆ ನೀವು ಸತ್ಯವೇದವನ್ನು ನೋಡುವುದಾದರೆ, anybody went to Jesus, they received the blessing from Jesus. ಮತ್ತು ಯಾರಾದರೂ ಯೇಸುವಿನ ಬಳಿಗೆ ಹೋದಾಗ ಆತನಿಂದ ಆಶೀರ್ವಾದ ಅವರು ಹೊಂದಿದರು. When people went in sickness, their sickness was released. ಮತ್ತು ರೋಗದಲ್ಲಿರುವಂತ ವ್ಯಕ್ತಿಗಳು ಯೇಸುವಿನ ಬಳಿಗೆ ಹೋದಾಗ ಅವರು ರೋಗದಿಂದ ವಾಸಿಯಾಗಿ ಹೋದರು. When they were demon possessed, they were been released from the demon possessed. ಮತ್ತು ದುರಾತ್ಮ ಪೀಡಿತರಾಗಿರುವಂತ ಜನರು ಆತನ ಬಳಿಗೆ ಹೋದಾಗ ಬಿಡುಗಡೆಯನ್ನು ಆತನಿಂದ ಹೊಂದಿದರು. Whoever went to Jesus, ಯಾರ್ಯಾರು ಯೇಸುವಿನ ಬಳಿಗೆ ಹೋದರು, they were set free. ಅವರು ಬಿಡುಗಡೆ ಹೊಂದಿದರು. They were set free. ಅವರು ಬಿಡುಗಡೆ ಹೊಂದಿದರು. The Bible says, ಸತ್ಯವೇದ ಹೇಳುತ್ತದೆ, you know the truth will set us free. ಮತ್ತು ನೀವು ಸತ್ಯವನ್ನು ತಿಳಿದುಕೊಳ್ಳಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು. Many people we go through different kinds of problems in our life. ಮತ್ತು ಅನೇಕ ಜನರು ತಮ್ಮ ಜೀವಿತದಲ್ಲಿ ವಿವಿಧವಾದಂತ ಸಮಸ್ಯೆಗಳನ್ನು ಹಾದು ಹೋಗುತ್ತಾರೆ. Problems what we go in our life, there is every way for us to come out of our problems in the word of God. ಮತ್ತು ಪ್ರತಿ ಮನುಷ್ಯನು ಏನೆಲ್ಲ ಸಮಸ್ಯೆಗೆ ಒಳಗಾಗಿ ಅವನ ಜೀವಿತದಲ್ಲಿ ಹಾದು ಹೋಗುತ್ತಾನೋ ಅದರಿಂದ ಹೇಗೆ ಆಚೆ ಬರಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. But we don't hold on to the word of God. ಆದರೆ ನಾವು ದೇವರ ವಾಕ್ಯವನ್ನು ಹಿಡಿದುಕೊಳ್ಳುವುದಿಲ್ಲ. But we suffer in problems. ಮತ್ತು ನಾವು ಸಮಸ್ಯೆಗಳಲ್ಲಿ ನಾವು ಒದಲಾಡುತ್ತೇವೆ. We are not ready to hold on to the truth. ನಾವು ಸತ್ಯವನ್ನು ನಾವು ಹಿಡಿದುಕೊಳ್ಳಲಿಕ್ಕೆ ಇಷ್ಟಪಡುವುದಿಲ್ಲ. The truth can set us free. ಮತ್ತು ಸತ್ಯವು ನಮಗೆ ಬಿಡುಗಡೆ ಮಾಡುವಂತದ್ದು. But we are ready to suffer in our problems. ಆದರೆ ನಮ್ಮ ಸಮಸ್ಯೆಗಳಲ್ಲಿಯೇ ನಾವು ಬಾಧೆ ಪಡುವುದನ್ನು ಇಷ್ಟಪಡುತ್ತೇವೆ. We are ready to suffer in our curse. ನಮ್ಮ ಶಾಪದಲ್ಲಿಯೇ ನಾವು ಬಾಧೆ ಪಡಲಿಕ್ಕೆ ಇಷ್ಟಪಡುತ್ತೇವೆ. The Bible says, ಸತ್ಯವೇದ ಹೇಳುತ್ತದೆ, if you know the truth will set you free. ಸತ್ಯವನ್ನು ತಿಳಿದುಕೊಳ್ಳುವಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. The Bible says, ಸತ್ಯವೇದ ಹೇಳುತ್ತದೆ, in Hosea chapter 4 verse 6, ಮತ್ತು ಹೋಶೇಯ 4:6ನೇ ವಚನದಲ್ಲಿ, that my people are destroyed because of lack of knowledge. ನನ್ನ ಜನರು ಜ್ಞಾನಹೀನದ ಕೊರತೆಯಿಂದ ಅವರು ನಾಶವಾಗಿ ಹೋಗುತ್ತಾ ಇದ್ದಾರೆ. My people perish because of lack of knowledge. ನನ್ನ ಜನರು ಜ್ಞಾನಹೀನವಾದರಿಂದ ಅವರು ನಾಶವಾಗಿ ಹೋಗುತ್ತಾ ಇದ್ದಾರೆ. God wants to release you from every bondages you go through in your life. ಮತ್ತು ನಿಮ್ಮ ಜೀವಿತದಲ್ಲಿ ಹಾದು ಹೋಗುವಂತ ಪ್ರತಿಯೊಂದು ಬಂಧನಗಳಿಂದ ದೇವರು ನಿಮ್ಮನ್ನು ಬಿಡುಗಡೆ ಕೊಡಬೇಕೆಂದು ಬಯಸುತ್ತಾರೆ. By making us to know the truth. ಮತ್ತು ಸತ್ಯವನ್ನು ತಿಳಿದರ ಮೂಲಕ ನಾವು ಬಿಡುಗಡೆ ಹೊಂದಬೇಕು. Which can set us free in our life. ಆ ಸತ್ಯವು ನಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡುವಂತದ್ದು. But we fail to understand the truth which God is trying to speak to us through the word. ಆದರೆ ದೇವರು ಯಾವ ಸತ್ಯದ ಮುಖಾಂತರದೊಂದಿಗೆ ಮಾತನಾಡಬೇಕೆಂದು ಬಯಸುತ್ತಾರೋ ಆ ಸತ್ಯವನ್ನು ನಾವು ತಿಳಿದುಕೊಳ್ಳುವುದಿಲ್ಲ. If you know the truth will set you free. ಒಂದು ವೇಳೆ ಆ ಸತ್ಯವನ್ನು ನೀವು ತಿಳಿದುಕೊಳ್ಳುವುದಾದರೆ ಆ ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. This evening I want to speak about three truths which can set us free in our life. ಈ ಸಾಯಂಕಾಲ ವೇಳೆಯಲ್ಲಿ ಮೂರು ಸತ್ಯದ ಕುರಿತಾಗಿ ನಾನು ಮಾತನಾಡುತ್ತೇನೆ. ಆ ಸತ್ಯ ನಿಮ್ಮನ್ನು ಬಿಡುಗಡೆಗೆ ನಡೆಸುತ್ತದೆ. The first truth what I want to tell you about is, ಮತ್ತು ಮೊದಲನೇ ಸತ್ಯ ಯಾವ ಸತ್ಯದ ಕುರಿತಾಗಿ ಮಾತನಾಡಬೇಕೆಂದಿದ್ದೇನೆಂದರೆ, if you turn your Bible, ನಿಮ್ಮ ಸತ್ಯವೇದವನ್ನು ತಿರುಗಿಸುವುದಾದರೆ, John chapter 14 verse 6 it says, ಯೋಹಾನ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನದಲ್ಲಿ ನೋಡುತ್ತೇವೆ, Jesus says, ಯೇಸು ಹೇಳಿದ್ದಾರೆ, I am the way, the truth and the life. ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ. Jesus is the way, the truth and the life. ಯೇಸುವೇ ಮಾರ್ಗವು ಸತ್ಯವು ಜೀವವಾಗಿದ್ದಾರೆ. Today I want to tell you, ಇವತ್ತಿನ ದಿವಸ ನಾನು ನಿಮಗೆ ಹೇಳಲಿಕ್ಕೆ ಬಯಸುತ್ತೇನೆ, you look to should be to Jesus. ಮತ್ತು ನೀವು ದೇವರ ಸತ್ಯದ ಕಡೆಗೆ ನೋಡಬೇಕು. You need to look to Jesus. ನೀವು ಯೇಸುವಿನ ಕಡೆಗೆ ನೋಡಬೇಕು. You need to pray to Jesus. ನೀವು ಯೇಸುವಿಗೆ ಪ್ರಾರ್ಥಿಸಬೇಕು. You need to seek Jesus in your life. ನಿಮ್ಮ ಜೀವಿತದಲ್ಲಿ ಯೇಸುವನ್ನು ನೀವು ಹುಡುಕಬೇಕು. Because the Bible says, ಯಾಕೆಂದರೆ ಸತ್ಯವೇದ ಹೇಳುತ್ತದೆ, I am the way, the truth and the life, says Jesus. ಯೇಸು ಹೇಳುತ್ತಾರೆ, ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ. Hallelujah. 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 When you are going through troubles in your life, ಯಾವಾಗ ನೀವು ನಿಮ್ಮ ಜೀವಿತದಲ್ಲಿ ಸಮಸ್ಯೆಯನ್ನು ಹಾದು ಹೋಗುತ್ತೀರೋ, there is only one person who can set you free. ಒಬ್ಬನೇ ವ್ಯಕ್ತಿ ನಿಮ್ಮ ಜೀವಿತದಲ್ಲಿ ಬಿಡುಗಡೆ ಕೊಡಬಲ್ಲನು. If you are going through curse in your life, ನಿಮ್ಮ ಜೀವಿತದಲ್ಲಿ ಶಾಪವನ್ನು ಹಾದು ಹೋಗುವಾಗ, there is only one person can release you from your curse. ಆ ಶಾಪದಿಂದ ಕೇವಲ ಒಬ್ಬನೇ
ವ್ಯಕ್ತಿ ಆತನು ಬಿಡಿಸಬಲ್ಲವನು. ಇಫ್ ಯು ಹ್ಯಾವ್ ಬೀನ್ ಗೋಯಿಂಗ್ ಥ್ರೂ ಟಾರ್ಮೆಂಟೇಷನ್ ಆಫ್ ದಿ ಡೆವಿಲ್ ಇನ್ ಯುವರ್ ಲೈಫ್, ಒಂದು ವೇಳೆ ದುರಾತ್ಮನ ಪೀಡೆಯಿಂದ ನೀವು ಪೀಡಿಸಲ್ಪಡುತ್ತಾ ಇರಬಹುದು ನಿಮ್ಮ ಜೀವಿತದಲ್ಲಿ, ಓನ್ಲಿ ಒನ್ ಪರ್ಸನ್ ಹೂ ಕ್ಯಾನ್ ಸೆಟ್ ಯು ಫ್ರೀ ಹಿಸ್ ನೇಮ್ ಇಸ್ ಜೀಸಸ್. ಮತ್ತು ಒಬ್ಬನೇ ವ್ಯಕ್ತಿ ಅದರಿಂದ ಬಿಡುಗಡೆ ಕೊಳ್ಳಬಲ್ಲ ವ್ಯಕ್ತಿ ಆತನ ಹೆಸರು ಯೇಸು. ಹಲ್ಲೆಲೂಯಾ, ಹಲ್ಲೆಲೂಯಾ. ಜೀಸಸ್ ಇಸ್ ದ ವೇ, ದ ಟ್ರೂತ್ ಅಂಡ್ ದ ಲೈಫ್. ಯೇಸುವೆ ಮಾರ್ಗವು ಸತ್ಯವು ಜೀವವಾಗಿದ್ದಾರೆ. ದ ಬೈಬಲ್ ಸೇಸ್, ಸತ್ಯವೇದ ಹೇಳುತ್ತದೆ, ಜಾನ್ ಚಾಪ್ಟರ್ 8 ವರ್ಸ್ 36, ಮತ್ತು ಯೋಹಾನ ಸುವಾರ್ತೆ 8ನೇ ಅಧ್ಯಾಯ 36ನೇ ವಾಕ್ಯದಲ್ಲಿ, ಇಫ್ ದ ಸನ್ ಆಫ್ ಮ್ಯಾನ್ ಸೆಟ್ಸ್ ಯು ಫ್ರೀ, ಯು ಆರ್ ಫ್ರೀ ಇಂಡೀಡ್. ಮಗನು ನಿಮಗೆ ಬಿಡುಗಡೆ ಕೊಡುವುದಾದರೆ ನಿಜವಾಗಿ ನೀವು ಬಿಡುಗಡೆ ಹೊಂದಿದ್ದೀರಿ. ಇಫ್ ದ ಸನ್ ಆಫ್ ಮ್ಯಾನ್ ಸೆಟ್ಸ್ ಯು ಫ್ರೀ, ಯು ಆರ್ ಫ್ರೀ ಇಂಡೀಡ್. ಮನುಷ್ಯ ಕುಮಾರನು ನಿಮಗೆ ಬಿಡುಗಡೆ ಕೊಡುವುದಾದರೆ ನೀವು ನಿಜವಾಗಿ ಬಿಡುಗಡೆ ಹೊಂದಿದ್ದೀರಿ. ಜೀಸಸ್ ನೆವರ್ ಕೇಮ್ ಟು ದಿಸ್ ಅರ್ತ್ ಟು ಫಾರ್ಮ್ ಅ ರಿಲಿಜನ್. ಮತ್ತು ಯೇಸುಕ್ರಿಸ್ತನು ಈ ಲೋಕಕ್ಕೆ ಒಂದು ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಬರಲಿಲ್ಲ. ಹಿ ನೆವರ್ ಕೇಮ್ ಫಾರ್ ಓನ್ಲಿ ಫಾರ್ ಕ್ರಿಶ್ಚಿಯನ್ಸ್. ಬರಿ ಕ್ರೈಸ್ತರಿಗೋಸ್ಕರ ಆತನು ಈ ಲೋಕಕ್ಕೆ ಬರಲಿಲ್ಲ. ಹಿ ನೆವರ್ ಕೇಮ್ ಟು ದಿಸ್ ಅರ್ತ್ ಟು ಫಾರ್ಮ್ ಅ ಕ್ರಿಶ್ಚಿಯನ್, ಬಿ ಅ ಕ್ರಿಶ್ಚಿಯನ್ ಲೀಡರ್. ಮತ್ತೊಂದು ಕ್ರೈಸ್ತಿಯ ನಾಯಕನಾಗುವುದಕ್ಕಾಗಿ ಯೇಸು ಈ ಲೋಕಕ್ಕೆ ಬರಲಿಲ್ಲ. ಹಿ ಇಸ್ ನಾಟ್ ಅ ಫಾರಿನ್ ಗಾಡ್. ಆತನು ಒಂದು ಪಾಶ್ಚಾತ್ಯರದ ದೇವರಲ್ಲ. ಬಟ್ ಹಿ ಇಸ್ ದ ಕ್ರಿಯೇಟರ್, ಹಿ ಇಸ್ ದ ವೇ, ದ ಟ್ರೂತ್ ಅಂಡ್ ದ ಲೈಫ್. ಆತನೇ ಸೃಷ್ಟಿಕರ್ತನಾಗಿದ್ದಾನೆ, ಮಾರ್ಗವು ಸತ್ಯವು ಜೀವವಾಗಿದ್ದಾರೆ. ಹಿ ಇಸ್ ದ ಕ್ರಿಯೇಟರ್, ಆತನೇ ಸೃಷ್ಟಿಯ ಕರ್ತನು. ಐ ವಾಂಟ್ ಟು ಟೆಲ್ ಯು, ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ, ದ ಸನ್ ಆಫ್ ಮ್ಯಾನ್ ಸೆಟ್ಸ್ ಯು ಫ್ರೀ, ಯು ಆರ್ ಫ್ರೀ ಇಂಡೀಡ್. ಮನುಷ್ಯ ಕುಮಾರನು ನಿಮಗೆ ಬಿಡುಗಡೆ ಕೊಡುವುದಾದರೆ ನಿಜವಾಗಿ ನೀವು ಬಿಡುಗಡೆಯಲ್ಲಿದ್ದೀರಿ. ಮೆನಿ ಪೀಪಲ್, ಅನೇಕ ಜನರು ಟ್ರಸ್ಟ್ ಇನ್ ಸೋ ಮೆನಿ ಥಿಂಗ್ಸ್ ಇನ್ ದ ಲೈಫ್, ಅವರ ಜೀವಿತದಲ್ಲಿ ಅನೇಕ ಸಂಗತಿಗಳಲ್ಲಿ ಭರವಸೆ ಇಡುತ್ತಾರೆ. ದ ಬೈಬಲ್ ಸೇಸ್, ಸತ್ಯವೇದ ಹೇಳುತ್ತದೆ, ಇಫ್ ದ ಸನ್ ಆಫ್ ಮ್ಯಾನ್ ಸೆಟ್ಸ್ ಯು ಫ್ರೀ, ಯು ಆರ್ ಫ್ರೀ ಇಂಡೀಡ್. ಮಗನು ನಿಮಗೆ ಬಿಡುಗಡೆ ಕೊಡುವುದಾದರೆ ನಿಜವಾಗಿ ನೀವು ಬಿಡುಗಡೆ ಹೊಂದಿದ್ದೀರಿ. ಜೀಸಸ್ ಸೇಸ್, ಯೇಸು ಹೇಳುತ್ತಾರೆ, ಐ ಆಮ್ ದ ವೇ, ದ ಟ್ರೂತ್ ಅಂಡ್ ದ ಲೈಫ್. ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ. ಟುಡೇ ವಾಟ್ ಎವರ್ ಪ್ರಾಬ್ಲಮ್ಸ್ ಯು ಗೋ ಥ್ರೂ ಇನ್ ಯುವರ್ ಲೈಫ್, ನಿಮ್ಮ ಜೀವಿತದಲ್ಲಿ ಇವತ್ತಿನ ದಿವಸ ಎಂಥದೇ ಸಮಸ್ಯೆಯನ್ನು ನೀವು ಹಾದು ಹೋಗುವಂತಹ, ವೆನ್ ಯು ಕ್ರೈ ಔಟ್ ಟು ಹಿಮ್, ಯಾವಾಗ ನೀವು ಆತನಿಗೆ ಕೂಗುತ್ತೀರೋ, ಅಳುತ್ತೀರೋ, ವೆನ್ ಯು ಕಾಲ್ ಅಪಾನ್ ಹಿಸ್ ನೇಮ್, ಯಾವಾಗ ಆತನ ಹೆಸರನ್ನು ಕರೆಯುತ್ತೀರೋ, ಹಿ ವಿಲ್ ಆನ್ಸರ್ ಯುವರ್ ಕ್ರೈ. ಆತನು ನಿಮ್ಮ ಕೂಗಿಗೆ ಸದುತ್ತರವನ್ನು ಕೊಡುತ್ತಾನೆ. ಹಿ ವಿಲ್ ಬಿ ಏಬಲ್ ಟು ಸೆಟ್ ಯು ಫ್ರೀ. ಆತನು ನಿಮ್ಮನ್ನು ಬಿಡುಗಡೆ ಕೊಡಲಿಕ್ಕೆ ಸಾಧ್ಯ. ಬಿಕಾಸ್ ದ ಬೈಬಲ್ ಸೇಸ್, ಯಾಕಂದ್ರೆ ಸತ್ಯವೇದ ಹೇಳುತ್ತದೆ, ಇಫ್ ದ ಸನ್ ಆಫ್ ಮ್ಯಾನ್ ಸೆಟ್ಸ್ ಯು ಫ್ರೀ, ಯು ಆರ್ ಫ್ರೀ ಇಂಡೀಡ್. ಮಗನು ನಿಮಗೆ ಬಿಡುಗಡೆ ಕೊಡುವುದಾದರೆ ನಿಜವಾಗಿ ನೀವು ಬಿಡುಗಡೆ ಹೊಂದಿದ್ದೀರಿ. ಇನ್ 1 ಜಾನ್ 3 ವರ್ಸಸ್ 8 ಸೇಸ್, ಮೊದಲನೇ ಯೋಹಾನ 3ನೇ ಅಧ್ಯಾಯ 8ನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ದ ರೀಸನ್ ದ ಸನ್ ಆಫ್ ಗಾಡ್ ಅಪಿಯರ್ಡ್ ವಾಸ್ ಟು ಡಿಸ್ಟ್ರಾಯ್ ದ ವರ್ಕ್ಸ್ ಆಫ್ ದ ಡೆವಿಲ್. ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕಾಗಿ ಮನುಷ್ಯ ಕುಮಾರನು ಪ್ರತ್ಯಕ್ಷನಾದನು. ದ ರೀಸನ್ ದ ಸನ್ ಆಫ್ ಗಾಡ್ ಕೇಮ್ ಅಪಿಯರ್ಡ್ ಟು ಡಿಸ್ಟ್ರಾಯ್ ದ ವರ್ಕ್ಸ್ ಆಫ್ ದ ಡೆವಿಲ್. ಮನುಷ್ಯ ಕುಮಾರನು ಪ್ರತ್ಯಕ್ಷವಾದಂತ ಉದ್ದೇಶ ಸೈತಾನನ ಕಾರ್ಯಗಳನ್ನು ನಾಶ ಮಾಡುವುದಕ್ಕಾಗಿ. ಟುಡೇ ಐ ವಾಂಟ್ ಟು ಟೆಲ್ ಯು, ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಬಯಸುತ್ತೇನೆ, ದ ಮೊಮೆಂಟ್ ಯು ಕ್ರೈ ಔಟ್ ಟು ಜೀಸಸ್, ಯಾವ ಕ್ಷಣದಲ್ಲಿ ನೀವು ಯೇಸುವನ್ನು ಕೂಗುತ್ತೀರೋ, ಹಿ ಕಮ್ಸ್ ಡೌನ್ ಟು ಯು, ಆತನು ಕೆಳಗೆ ನಿಮ್ಮ ಬಳಿಗೆ ಬರುತ್ತಾನೆ. ಹಿ ಪುಟ್ಸ್ ಅರೌಂಡ್ ಹಿಸ್ ಆರ್ಮ್ ಟು ಯುವರ್ಸ್ ಯು, ಆತನು ತನ್ನ ಕೈಯನ್ನು ನಿಮ್ಮ ಹೆಗಲ ಮೇಲೆ ಹಾಕುತ್ತಾನೆ. ಹಿ ವಿಲ್ ವೈಪ್ ಅವೇ ಯುವರ್ ಟಿಯರ್ಸ್, ಆತನು ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ. ವೆನ್ ಯು ಕಾಲ್ ಅಪಾನ್ ಹಿಸ್ ನೇಮ್, ಯಾವಾಗ ನೀವು ಆತನ ಹೆಸರನ್ನು ಕೂಗುತ್ತೀರೋ, ಯುವರ್ ಸೋರೋಸ್ ವಿಲ್ ಟರ್ನ್ ಇಂಟು ಜಾಯ್, ನಿಮ್ಮ ದುಃಖವು ಸಂತೋಷವಾಗಿ ಮಾರ್ಪಡುತ್ತದೆ. ಯುವರ್ ಸೋರೋಸ್ ವಿಲ್ ಟರ್ನ್ ಇಂಟು ಜಾಯ್, ನಿಮ್ಮ ದುಃಖವು ಸಂತೋಷವಾಗಿ ಮಾರ್ಪಡುತ್ತದೆ. ಎವ್ರಿ ಸಿಚುಯೇಷನ್ ವಿಲ್ ಟರ್ನ್ ಇಂಟು ಬ್ಲೆಸ್ಸಿಂಗ್ಸ್ ಇನ್ ಯುವರ್ ಲೈಫ್, ಮತ್ತು ಪ್ರತಿಯೊಂದು ಪರಿಸ್ಥಿತಿಗಳು ಆಶೀರ್ವಾದವಾಗಿ ಮಾರ್ಪಡುತ್ತದೆ. ಹಲ್ಲೆಲೂಯಾ, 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 ಹಲ್ಲೆಲೂಯಾ. ಫಸ್ಟ್ ಟ್ರೂತ್ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ಇಸ್, ಮೊದಲನೇ ಸತ್ಯ ನೀವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನೆಂದರೆ, ಜೀಸಸ್ ಇಸ್ ದ ಫಸ್ಟ್ ಟ್ರೂತ್, ಯೇಸುವೇ ಆ ಮೊದಲನೆಯ ಸತ್ಯ. ಹಿ ಇಸ್ ದ ವೇ, ದ ಟ್ರೂತ್ ಅಂಡ್ ದ ಲೈಫ್, ಆತನೇ ಮಾರ್ಗವು ಸತ್ಯವು ಜೀವವಾಗಿದ್ದಾನೆ. ಹಲ್ಲೆಲೂಯಾ, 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 ಹಲ್ಲೆಲೂಯಾ. ಜೀಸಸ್ ವಾಸ್ ಇನ್ ದಿಸ್ ವರ್ಲ್ಡ್, ಯಾವಾಗ ಯೇಸು ಈ ಲೋಕದಲ್ಲಿದ್ದರು, ಬೈಬಲ್ ಸ್ಪೀಕ್ಸ್ ಅಬೌಟ್ ಅ ವುಮನ್ ವಿತ್ ದ ಇಶ್ಯೂ ಆಫ್ ಬ್ಲಡ್. ಮತ್ತು ಸತ್ಯವೇದದಲ್ಲಿ ನೋಡುತ್ತೇವೆ, ರಕ್ತ ಕುಸುಮ ರೋಗಿಯಾದಂತ ಒಬ್ಬ ಹೆಣ್ಣು ಮಗಳು ಆತನ ಬಳಿಗೆ ಬರುತ್ತಾಳೆ. This woman with the issue of blood, ಈ ಒಂದು ರಕ್ತ ಕುಸುಮದಂತ ರೋಗಿ ಹೆಣ್ಣು ಮಗಳು, she was not going through this issue for few months, ಮತ್ತು ಕೆಲವು ತಿಂಗಳಿಂದ ಈ ಒಂದು ಅನಾರೋಗ್ಯ ಅವಳಿಗೆ ಇರಲಿಲ್ಲ. But the Bible says, ಸತ್ಯವೇದ ಹೇಳುತ್ತದೆ, she was going through 12 years with the issue of blood, ಮತ್ತು ಆ ರಕ್ತ ಕುಸುಮ ರೋಗಿಯು 12 ವರ್ಷಗಳಿಂದ ನರಳುತ್ತಾ ಇದ್ದಳು. Listen very carefully, ವಚನವನ್ನು ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳಿ. When it is continuously for 1 month, it is difficult for a woman to stay in a normal condition, ಮತ್ತು ಒಂದು ತಿಂಗಳು ಸತತವಾಗಿ ಅನಾರೋಗ್ಯ ಇರುವುದಾದರೆ ಒಂದು ಹೆಣ್ಣು ಮಗಳು ಅವಳು ಜೀವಿಸಲಿಕ್ಕೆ ಬಹಳ ಕಷ್ಟವಾಗಿರುತ್ತದೆ. Because she cannot go into any kind of functions nor anywhere she can visit freely, ಮತ್ತು ಯಾವುದು ತರವಾದಂತ ಒಂದು ಆಚಾರಗಳಲ್ಲಿ ಅಥವಾ ಯಾವುದು ತರವಾದಂತ ಸಡಗರಗಳಲ್ಲಿ ಅವಳು ಹೋಗುವ ಹಾಗಿಲ್ಲ. But this woman with the issue of blood, ಆದರೆ ರಕ್ತ ಕುಸುಮಿ ರೋಗಿಯು, 12 years she suffered in her life, ಮತ್ತು 12 ವರ್ಷಗಳು ಅವಳ ಜೀವಿತದಲ್ಲಿ ಅವಳು ಕಷ್ಟಪಟ್ಟಳು. She heard about Jesus, ಅವಳು ಯೇಸುವಿನ ಬಗ್ಗೆ ಕೇಳಿದಳು. She thought, ಅವಳು ಅಂದುಕೊಂಡಳು, every door is closed for me, I cannot receive healing in my life, ಮತ್ತು ಎಲ್ಲಾ ಬಾಗಿಲು ನನಗೆ ಮುಚ್ಚಲ್ಪಟ್ಟಿದೆ, ನನಗೆ ಸ್ವಸ್ಥತೆ ಆಗಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. The Bible says she had
had been to so many doctors, nobody was able to heal her. ಮತ್ತು ಸತ್ಯವೇದ ತಿಳಿಸುತ್ತದೆ ಅವಳು ಅನೇಕ ವೈದ್ಯರತ್ರ ಹೋದಳು ಆದರೆ ಯಾರಿಂದಲೂ ಅವಳಿಗೆ ಗುಣ ಮಾಡಲಿಕ್ಕೆ ಆಗಲಿಲ್ಲ. But at last she decided, if I meet with Jesus, I will be set free. ಆದರೆ ಅವಳು ಅಂತಿಮವಾಗಿ ತೀರ್ಮಾನ ಮಾಡಿದಳು, ನಾನು ಯೇಸುವಿಗೆ ಭೇಟಿಯಾದರೆ ನನ್ನ ಅನಾರೋಗ್ಯ ಹೋಗುತ್ತದೆ ಎಂಬುದಾಗಿ. Listen very carefully. ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳಿ. She was waiting for an opportunity for Jesus to come to her town. ಮತ್ತು ಅವಳು ಯೇಸು ಸ್ವಾಮಿ ಅವಳ ಪಟ್ಟಣಕ್ಕೆ ಬರಬೇಕೆಂಬಂತ ಅವಕಾಶವನ್ನು ಅವಳು ಹುಡುಕುತ್ತಾ ಇದ್ದಳು. When she was waiting for Jesus, ಅವಳು ಯೇಸುವಿಗಾಗಿ ಕಾದುಕೊಂಡಿರುವಾಗ, Jesus was never coming all alone by himself. ಮತ್ತು ಯೇಸು ಕ್ರಿಸ್ತನು ಒಬ್ಬಂಟಿಗನಾಗಿ ಆತನ ಹಾದಿಯಲ್ಲಿ ಬರ್ತಾ ಇರಲಿಲ್ಲ. ಸತ್ಯವೇದ ಹೇಳುತ್ತದೆ, Wherever Jesus walked, hundreds of people were crowding Jesus. ಮತ್ತು ಯೇಸು ಕ್ರಿಸ್ತನು ಎಲ್ಲೇ ಹೋದರು ನೂರಾರು ಜನರು ಆತನ ಹಿಂದೆ ಬರುತ್ತಾ ಇದ್ದರು. It was very difficult to go and meet with Jesus. ಮತ್ತು ಯೇಸುವಿಗೆ ಹೋಗಿ ಭೇಟಿಯಾಗುವಂತದ್ದು ಬಹಳ ಕಷ್ಟಕರವಾಗಿತ್ತು. She, this lady thought in her mind. ಮತ್ತು ಈ ಹೆಣ್ಣು ಮಗಳು ತನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡಿಕೊಳ್ಳುತ್ತಾಳೆ. If I miss this chance in my life, ಒಂದು ವೇಳೆ ಅವಕಾಶ ನನ್ನ ಜೀವಿತದಲ್ಲಿ ಕಳೆದುಕೊಂಡಿದ್ದರೆ, I will never be healed. ನನ್ನ ಜೀವಿತದಲ್ಲಿ ಎಂದಿಗೂ ಸ್ವಸ್ಥಳಾಗುವುದಿಲ್ಲ. She had hope in Jesus. ಮತ್ತು ಅವಳು ಯೇಸುವಿನ ಬಳಿಗೆ ಬಂದಳು. If Jesus can touch her and heal her, she will be healed. ಮತ್ತು ಯೇಸುವಿನ ಅವಳು ನಿರೀಕ್ಷೆ ಇಟ್ಟು ಬಂದಳು, ಯೇಸು ಅವಳಿಗೆ ಮುಟ್ಟಿದರೆ ಅವಳಿಗೆ ವಾಸಿಯಾಗುತ್ತದೆ ಎಂಬುದಾಗಿ. No, she decided to go and touch the hem of the garment of Jesus. ಮತ್ತು ಅವಳು ತನ್ನಲ್ಲಿ ತೀರ್ಮಾನ ಮಾಡಿಕೊಂಡಳು, ಅವಳು ಯೇಸುವಿನ ಉಡುಪನ್ನು ಮುಟ್ಟಿದರೆ ಸಾಕು ಅವಳು ವಾಸಿಯಾಗುತ್ತಾಳೆ ಎಂಬುದಾಗಿ. Jesus was standing in a place. ಮತ್ತು ಯೇಸು ಕ್ರಿಸ್ತನು ಆ ಸ್ಥಳದಲ್ಲಿ ನಿಂತುಕೊಂಡಾಗ, Bible says, ಸತ್ಯವೇದ ಹೇಳುತ್ತದೆ, she crawled in between the crowd and she touched the garment of Jesus. ಮತ್ತು ಜನ ಸಮೂಹದ ಗುಂಪಿನಲ್ಲಿ ಸರ್ಕೊಂಡು ಹೋಗಿ ಅವಳು ಯೇಸುವಿನ ಉಡುಪನ್ನು ಮುಟ್ಟಳು ಎಂಬುದಾಗಿ. The moment she touched the garment of Jesus, the Bible says her bleeding stopped in Jesus name. ಮತ್ತು ಸತ್ಯವೇದ ಹೇಳುತ್ತದೆ, ಯಾವ ಕ್ಷಣದಲ್ಲಿ ಅವಳು ಯೇಸುವನ್ನು ಮುಟ್ಟಿದಳು ಆ ಕ್ಷಣದಲ್ಲಿ ಅವಳ ರಕ್ತ ಕುಸುಮ ರೋಗ ವಾಸಿಯಾಯಿತು. Hallelujah. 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 So Jesus was excited because something, some power left, and he said to his disciple, somebody touch me. ಮತ್ತು ಯೇಸು ಕ್ರಿಸ್ತನಿಗೆ ಆಶ್ಚರ್ಯವಾಯಿತು, ತನ್ನಿಂದ ಶಕ್ತಿ ಹೊರಟಿದೆ ಎಂಬುದಾಗಿ ಅವನು ತಿಳಿದು ಶಿಷ್ಯರಿಗೆ ಕೇಳುತ್ತಾರೆ, ಯಾರು ನನ್ನನ್ನು ಮುಟ್ಟಿದ್ದಾರೆ ಎಂಬುದಾಗಿ. Disciple said, there are so many people, Jesus, but who touched you, I do not know. ಮತ್ತು ಶಿಷ್ಯರು ಹೇಳುತ್ತಾರೆ, ಯೇಸುವೇ ಬಹಳ ಜನರು ಇಲ್ಲಿದ್ದಾರೆ, ಯಾರು ನಿನ್ನನ್ನು ಮುಟ್ಟಿದ್ದಾರೆ ಎಂಬುದಾಗಿ ಹೇಗೆ ಗುರುತಿಸಲಿಕ್ಕೆ ಸಾಧ್ಯ? Jesus wanted to bring that woman's faith into the light so that she say, he said, no, I know that somebody touched me and the healing power has left my body. ಮತ್ತು ಯೇಸು ಕ್ರಿಸ್ತನು ಅವಳ ನಂಬಿಕೆಯನ್ನು ಅದನ್ನು ಬೆಳಕಿನಲ್ಲಿ ತರಬೇಕೆಂಬಂತ ಉದ್ದೇಶದಿಂದ ಹೇಳುತ್ತಾರೆ ಶಿಷ್ಯರಿಗೆ, ಯಾರೋ ನನ್ನನ್ನು ಮುಟ್ಟಿದ್ದಾರೆ, ಆ ಹೆಣ್ಣು ಮಗಳನ್ನು ನನ್ನ ಮುಂದೆ ತನ್ನಿರಿ ಎಂಬುದಾಗಿ. That woman trembling and came to Jesus and said, Jesus, it is me. I have touched your garment and I have been healed. I was going through this 12 years of suffering in my life. ಮತ್ತು ಆ ಹೆಣ್ಣು ಮಗಳು ನಡುಗುತ್ತಾ ಯೇಸುವಿನ ಮುಂದೆ ಬರುತ್ತಾಳೆ, ಹೇಳುತ್ತಾಳೆ, ಯೇಸುವೆ ನಿನ್ನನ್ನು ಮುಟ್ಟಿದವಳು ನಾನು 12 ವರ್ಷದಿಂದ ರಕ್ತ ಕುಸುಮ ರೋಗದಿಂದ ನರಳುತ್ತಾ ಇದ್ದೇನೆ, ಯಾವ ಕ್ಷಣದಲ್ಲಿ ನಿನಗೆ ಮುಟ್ಟಿದರೂ ಆ ಕ್ಷಣದಲ್ಲಿ ನನ್ನ ವಾಸಿಯಾಗಿದೆ ಎಂಬುದಾಗಿ ಹೇಳ್ತಾಳೆ. Jesus said, take our daughter, your faith has healed you. And the woman was healed at the moment, the Bible says. ಮತ್ತು ಆ ಕ್ಷಣದಲ್ಲಿಯೇ ಯೇಸು ಹೇಳ್ತಾರೆ, ಧೈರ್ಯವಾಗಿರು ಮಗಳೇ, ನಿನ್ನನ್ನು ಕಾಡುವ ರೋಗವು ನಿನ್ನನ್ನು ಬಿಟ್ಟು ಹೋಗಿದೆ. Today I want to tell you one thing, people of God. ಮತ್ತು ದೇವ ಜನರೇ, ಇವತ್ತಿನ ದಿವಸ ಒಂದು ಸಂಗತಿ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. This woman with the issue of blood came to a conclusion. If Jesus touches her life, she will be healed because she believed if the Son of Man sets her free, she will be free indeed. ಮತ್ತು ಈ ರಕ್ತ ಕುಸುಮ ರೋಗಿ ತನ್ನಲ್ಲಿ ತೀರ್ಮಾನ ಮಾಡಿಕೊಂಡಳು, ನಾನು ಯೇಸುವನ್ನು ಮುಟ್ಟಿದರೆ ಅಥವಾ ಯೇಸು ನನ್ನನ್ನು ಮುಟ್ಟಿದರೆ ನನ್ನನ್ನು ಕಾಡುವ ರೋಗ ಬಿಟ್ಟು ಹೋಗುತ್ತದೆ ಎಂಬುದಾಗಿ ಅವಳು ತೀರ್ಮಾನ ಮಾಡಿ ಆತನಿಗೆ ಮುಟ್ಟಿದಳು. ಮತ್ತು ಯೇಸು ಕ್ರಿಸ್ತನು ಮುಟ್ಟಿದಾಗ ಅವಳ ರೋಗ ಅವಳನ್ನು ಬಿಟ್ಟು ಹೋಯಿತು. Today whatever problem you are going through in your life, ನಿಮ್ಮ ಜೀವಿತದಲ್ಲಿ ಎಂತದೇ ತರಹದ ಸಮಸ್ಯೆಗಳು ನೀವು ಹಾದು ಹೋಗುತ್ತಾ ಇರಬಹುದು, Look to Jesus. ನೀವು ಯೇಸುವಿನ ಕಡೆಗೆ ನೋಡಿರಿ. Call upon his name. ಆತನ ಹೆಸರನ್ನು ಕೂಗಿರಿ. Because when you call upon his name, ಯಾವಾಗ ನೀವು ಆತನ ಹೆಸರನ್ನು ಕೂಗುತ್ತೀರೋ, he will come down. ಆತನು ಕೆಳಗೆ ಬರುತ್ತಾನೆ. He will set you free. ಆತನು ನಿಮಗೆ ಬಿಡುಗಡೆ ಕೊಡುತ್ತಾನೆ. The truth is nothing but putting your entire faith on Jesus. ಮತ್ತು ಸತ್ಯ ಬೇರೆ ಏನಿಲ್ಲ, ನಿಮ್ಮ ಎಲ್ಲವನ್ನು ಭರವಸೆಯನ್ನು ಯೇಸುವಿನ ಮೇಲೆ ಇಡುವಂತದೇ ಆಗಿದೆ. The truth is nothing but to put your entire confidence on Jesus. ಮತ್ತು ಸತ್ಯ ಬೇರೆ ಏನಿಲ್ಲ, ನಿಮ್ಮ ಎಲ್ಲಾ ಒಂದು ಭರವಸೆ ನೀವು ಯೇಸುವಿನಲ್ಲಿ ಇಡುವಂತದೇ ಆಗಿದೆ. Because the Bible says, ಸತ್ಯವೇದ ಹೇಳುತ್ತದೆ, he is the son of the living God. ಆತನು ಜೀವ ಸ್ವರೂಪನಾದ ದೇವರ ಮಗನು. Because he has left heaven and he came down to this earth in order to save every mankind on this earth. ಮತ್ತು ಆತನು ಪರಲೋಕವನ್ನು ತ್ಯಜಿಸಿ ಆತನು ಮನುಷ್ಯ ರೂಪವನ್ನು ತಾಳಿ ಎಲ್ಲಾ ಮನುಷ್ಯರನ್ನು ರಕ್ಷಿಸುವುದಕ್ಕೋಸ್ಕರ ಆತನು ದೀನಾವಸ್ಥೆಯನ್ನು ಧರಿಸಿಕೊಂಡು ಆತನು ಲೋಕಕ್ಕೆ ಬಂದನು. The Bible says, ಸತ್ಯವೇದ ಹೇಳುತ್ತದೆ, in 1 Timothy 2 verse 5, ಮೊದಲನೇ ತಿಮೋತಿ 2ನೇ ಅಧ್ಯಾಯ 5ನೇ ವಚನ, there is only one mediator between us and God, that is Jesus Christ, because he has paid the price for you and me on the cross of Calvary. ಮತ್ತು ದೇವರ ಮನುಷ್ಯ
ಮನುಷ್ಯರ ಮಧ್ಯದಲ್ಲಿ ಒಬ್ಬನೇ ಮಧ್ಯಸ್ಥಿಕನಾಗಿದ್ದಾನೆ. ಆತನ ಎಲ್ಲಾ ಜನರ ಬಿಡುಗಡೆಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು ತ್ಯಾಗವನ್ನು ಮಾಡಿದಾನೆ. ಆತನು ಯೇಸು ಕ್ರಿಸ್ತನು. That is the truth, he is the way, the truth and the life. ಆತನೇ ಮಾರ್ಗವು ಸತ್ಯವು ಜೀವವಾಗಿದ್ದಾನೆ. The Bible says, ಸತ್ಯವೇದ ಹೇಳುತ್ತದೆ. Jesus says, ಯೇಸು ಹೇಳುತ್ತಾರೆ, if you have to go to the Father, ಒಂದು ವೇಳೆ ನೀವು ತಂದೆಯ ಬಳಿಗೆ ಹೋಗಬೇಕೆಂದಿದ್ದರೆ, you have to go through me, ನೀವು ನನ್ನ ಮುಖಾಂತರ ಹೋಗಬೇಕು. Because he is the mediator between God and us. ಯಾಕಂದ್ರೆ ಆತನೇ ದೇವರ ಮತ್ತು ಮನುಷ್ಯರ ಮಧ್ಯಸ್ಥಿಕನಾಗಿದ್ದಾನೆ. If you have to enter into the kingdom of heaven, ಒಂದು ವೇಳೆ ನೀವು ದೇವರ ರಾಜ್ಯಕ್ಕೆ ಪ್ರವೇಶ ಮಾಡಬೇಕೆಂದಿದ್ದರೆ, if you need a ticket to go to heaven, ಒಂದು ವೇಳೆ ಪರಲೋಕ ರಾಜ್ಯಕ್ಕೆ ಸೇರಬೇಕೆಂಬಂತ ಒಂದು ಟಿಕೆಟ್ ನಿಮಗೆ ಬೇಕಾಗಿದ್ದರೆ, you need to believe in Jesus. ನೀವು ಯೇಸುವಿನಲ್ಲಿ ನಂಬಿಕೆ ಇಡಬೇಕು. When you believe in Jesus, ಯಾವಾಗ ನೀವು ಯೇಸುವಿನಲ್ಲಿ ನಂಬಿಕೆ ಇಡುತ್ತೀರೋ, the Bible says, ಸತ್ಯವೇದ ಹೇಳುತ್ತದೆ, that you will have an eternal life. ಮತ್ತು ನಿಮಗೆ ನಿತ್ಯ ಜೀವವಿರುತ್ತದೆ. You will have an eternal life. ನಿಮಗೆ ನಿತ್ಯ ಜೀವವಿರುತ್ತದೆ. Your life will never perish in this world. ಮತ್ತು ಈ ಲೋಕದಲ್ಲಿ ನಿಮ್ಮ ಜೀವಿತ ಎಂದಿಗೂ ನಾಶವಾಗಿ ಹೋಗುವುದಿಲ್ಲ. But you will have life after death. ಆದರೆ ಮರಣದ ನಂತರ ನಿಮಗೆ ನಿತ್ಯ ಜೀವವಿರುತ್ತದೆ. Because when we call upon his name, ಯಾವಾಗ ನಾವು ಯೇಸುವಿನ ನಾಮ ಕೂಗುತ್ತೇವೆ, the heavens will be opened in this place. ಮತ್ತು ಈ ಸ್ಥಳದಲ್ಲಿ ಪರಲೋಕವು ತೆರೆಯಲ್ಪಡುತ್ತದೆ. Angels will descend from heaven. ಪರಲೋಕದಿಂದ ದೈವ ದೂತರು ಇಳಿದು ಬರುತ್ತಾರೆ. Because the Lord knows, ಯಾಕಂದ್ರೆ ನಮ್ಮ ಕರ್ತನಿಗೆ ಗೊತ್ತು, when his children call out his son's name, he will be able to descend his angel to release miracles upon your lives. ಮತ್ತು ದೇವರಿಗೆ ಚೆನ್ನಾಗಿ ಗೊತ್ತು, ತನ್ನ ಮಕ್ಕಳು ಆತನ ಮಗನ ಹೆಸರನ್ನು ಕರೆಯುವಾಗ ಆತನು ತನ್ನ ದೇವದೂತರನ್ನು ಹೇಗೆ ಕಳಿಸಬೇಕೆಂಬುದಾಗಿ ಪರಲೋಕವನ್ನು ತೆರೆಯುತ್ತಾರೆ. Let's lift up our hands right now. ಈ ಸಮಯದಲ್ಲಿ ನಮ್ಮ ಕೈಯನ್ನು ಮೇಲಕ್ಕೆತ್ತೋಣ. And one time we are going to shout the name of Jesus. ಒಂದು ಸಾರಿ ನೀವು ಕರ್ತನಾದ ಯೇಸುವೇ ಎಂಬುದಾಗಿ ಕೂಗುವಂತವರಾಗಿದ್ದೀರಿ. Let's shout the name of Jesus. ನಾವು ಯೇಸು ಎಂಬುದಾಗಿ ಕರೆಯೋಣ. ಯೇಸು, ಯೇಸು, ಕಟ್ಯಾ ಕೂಗ್ರಿ. ಯೇಸು, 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 ಯೇಸು. Come on, let's give a clap over to Jesus. ನಾವು ಚಪ್ಪಾಳೆಯಿಂದ ದೇವರಿಗೆ ಕಾಣಿಕೆಯನ್ನು ಸಲ್ಲಿಸೋಣ. ಕಣ್ಣು ಬಹಳೊಂದು ಲೆನ್ಸ್ ಹಾಕದ್ರಾಗ ವೀಕ್ನೆಸ್ ಆಗಿ ಈಗ ಸ್ವಲ್ಪ ಲೆನ್ಸ್ ಒಳಗವ ಅದನ್ನು ಸ್ವಲ್ಪ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆ ಬೆರಳು? ಚೆನ್ನಾಗಿ ಕಾಣುತ್ತೆ. ಎಷ್ಟು ವರ್ಷದಿಂದ ಕಾಣ್ತಾ ಇರಲಿಲ್ಲ? ಮತ್ತೆ ಒಂದ್ ವರ್ಷದಿಂದ ಕಾಣಿಸ್ತಾ ಇರಲಿಲ್ಲ. ಎರಡು ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. Come on, let's give glory to Jesus. ಯೇಸುವಿಗೆ ಮಹಿಮೆಯನ್ನು ಸಲ್ಲಿಸಿರಿ. She was not able to see in her both the eyes. Today the Lord touched and opened her eyes. ಅಣ್ಣ, ಈ ಬ್ರದರ್ಗೆ ಬಂದು ಒಂದು ವರ್ಷದಿಂದ ಸೊಂಟ ನೋವಿತ್ತಂತೆ. ಬಗ್ಗಕ್ಕಾಗ್ತದಿಲ್ಲ, ಎದ್ದೊಳಕ್ಕಾಗ್ತದಿಲ್ಲ, ಕೆಲಸ ಮಾಡೋಕ್ಕಾಗ್ತಿಲ್ಲ. ಆದರೆ ಈಗ ಹೇಳ್ತಿದ್ದಾರೆ ನಾನು ತುಂಬ ಫೀಲ್ ಆಗಿ ನನಗೆ ಏನೋ ಫ್ರೀ ಆದಂಗಿದೆ ಅಂತ ಹೇಳ್ತಿದ್ದಾರೆ. ನೋವಿಲ್ಲ, ಚಪ್ಪಾಳ ಹೊಡ್ರಿ. ಈ ವಾಸ್ ನಾಟ್ ಏಬಲ್ ಟು ಸಿಟ್ ಪ್ರಾಪರ್ಲಿ. ಟುಡೇ ದ ಲಾರ್ಡ್ ಟಚ್ಡ್ ಹಿಮ್ ಅಂಡ್ ಹೀಲ್ಡ್ ಹಿಮ್ ಕಂಪ್ಲೀಟ್ಲಿ. She was blind in her right eye. ಇವರು ಬಲಗಣ್ಣಿನಲ್ಲಿ ಅವರು ಕೂಡಾಗಿದ್ದರು. Today the Lord we prayed and Jesus opened her eye. ನಾವು ಪ್ರಾರ್ಥನೆ ಮಾಡಿದೆವು, ಕರ್ತನು ಯೇಸು ತಾನೇ ಇವರ ಕಣ್ಣನ್ನು ತೆರೆದಿದ್ದಾನೆ. ಓಲೋ ಯೇಸು ಮಸೀಹಿ, ಓಲೋ ಯೇಸು ಮಸೀಹಿ, ಓಲೋ ಯೇಸು ಮಸೀಹಿ. ಒಂದು ವರ್ಷದಿಂದ ಚಿಚ್ಚಿದಂಗೆ ಆಗ್ತಾ ಇತ್ತಂತೆ. ಆದ್ರೆ ಇಲ್ಲಿ ಬಂದು ಪ್ರೇಯರ್ ಮಾಡಿದಾದ್ಮೇಲೆ ನನಗೆ ಹೀಲ್ ಆಗಿ ಅಂತ ಹೇಳ್ತಿದ್ದಾರೆ. ಚಪ್ಪಾಳೆ ಹೊಡ್ರಿ ಯೇಸು ಸ್ವಾಮಿ, ಹಲ್ಲೆಲೂಯ. ಏನಾಯ್ತು ಅಜ್ಜಿ? ಮೂರು ತಿಂಗಳಿಂದ ಬಂದು ಇವ್ರು ಹೊಟ್ಟೆ ತುಂಬಾ ನೋಡ್ತಿತ್ತಂತೆ. ಇಲ್ಲಿ ಬಂದು ಪ್ರೇಯರ್ ಅಟೆಂಡ್ ಆಗಿದ್ದಾದ್ಮೇಲೆ ಈಗ ನಾನು ಸಂಪೂರ್ಣವಾಗಿ ಹೀಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಏನಾಯ್ತು? ಇವತ್ತು ಸ್ವಸ್ಥತೆ ಆಯ್ತು. ಚಪ್ಪಾಳ ಹೊಡ್ರಿ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಬಂದಿದ್ರು,
ದೊಡ್ಡೊಟ್ಟೆ ನಾವು ಇವತ್ತು ಯೇಸು ಸ್ವಾಮಿ ಉಟ್ಟು ಗುಣ ಮಾಡಿದ್ದಾರೆ. ಚಪಾಳೆ ಹೊಡ್ರಿ ಅಲ್ಲಿಯ. ಅಣ್ಣ, ಈ ಮಗುದ ಒಂದು ದೊಡ್ಡ ಸಾಕ್ಷಿ ಏನಂತ ಹೇಳಿದ್ರೆ, ಒಂದು ತಿಂಗಳಿಂದ ಈ ಮಗುಗೆ ಬಲಗಡೆ ಕಿವಿ ಕೇಳಿಸ್ತಾ ಇದ್ದಿಲ್ಲಂತೆ. ಇವನು ಒಬ್ಬನೇ ಬಂದು ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದಾನೆ, ಈಗ ನನಗೆ ಚೆನ್ನಾಗಿ ಕಿವಿ ಕೇಳಿಸ್ತಿದ್ದೆ ಅಣ್ಣ ಅಂತ ಹೇಳ್ತಿದ್ದಾನೆ. ಇವ್ರಿಗೆ ಬಂದು ಮಾಟ ಮಂತ್ರ 15 ವರ್ಷಗಳಿಂದ ಇವ್ರಿಗೆ ತಲೆನೋವು ತಗೊಂಡ್ಬರ್ತಾ ಇತ್ತಂತೆ. ಆದ್ರೆ ನೀವೀಗ ಪ್ರೇಯರ್ ಮಾಡಿದಾದ್ಮೇಲೆ ಸಂಪೂರ್ಣವಾಗಿ ನನ್ನ ಬಾಡಿ ಬೇರೆ ಬಿಟ್ಟೋದಂಗಾಯ್ತು, ತಲೆನೋವು ಹೀಲ್ ಆಗಿದೆ ಅಂತ ಇವ್ರಿಗೆ ಬಂದು ಅಮ್ಮಗೆ ಬಂದು ತುಂಬಾ ಕತ್ತು ನೋವು ಇತ್ತಂತೆ, ಸುಮಾರು ವರ್ಷಗಳಿಂದ ಇತ್ತಂತೆ. ಆ ನೋವು ಬಂದ್ರೆ ಇವ್ರ ಕೇಳಿ ತಡ್ಕೊಳಕ್ ಆಗ್ತಾ ಇದ್ದಿಲ್ಲ. ನೀವು ಪ್ರೇಯರ್ ಮಾಡಿದಾದ್ಮೇಲೆ ನಾನು ಸಂಪೂರ್ಣವಾಗಿ ಗುಣವಾಗಿದೆ ಅಂತ ಹೇಳ್ತಿದ್ದಾರೆ. ಎಷ್ಟು ವರ್ಷದಿಂದ ಆತರ ಇತ್ತು? ಚಪ್ಪಾಳೆ ಹೊಡ್ರಿ ಯೇಸು ಸ್ವಾಮಿಗೆ. ಹಾಲೆಲೂಯಾ, ಥ್ಯಾಂಕ್ ಯು ಲಾರ್ಡ್ ಫಾರ್ ಟಚಿಂಗ್ ಮೈ ಸಿಸ್ಟರ್ ಅಂಡ್ ಹೀಲಿಂಗ್ ಲಾರ್ಡ್. ಲುಕ್ ಅಟ್ ದಿಸ್ ವಂಡರ್ಫುಲ್ ಮಿರಕಲ್. ಅದ್ಭುತವಾದಂತ ಸಾಕ್ಷಿ ನೋಡ್ರಿ. ಹಿ ವಾಸ್ ಬೋರ್ನ್ ಡೆಫ್ ಅಂಡ್ ಡಂಬ್. ಮತ್ತು ಅವನು ಹುಟ್ಟ ಕಿವಿಡ ಮತ್ತು ಮೂಕವಾಗಿದ್ದ. ಟುಡೇ ವಿ ಪ್ರೇಡ್ ಇನ್ ದಿ ನೇಮ್ ಆಫ್ ಜೀಸಸ್. ನಾವು ಯೇಸುವಿನ ಹೆಸರಿನಲ್ಲಿ ಅವರಿಗೆ ಪ್ರಾರ್ಥಿಸಿದೆವು. ಜೀಸಸ್ ಓಪನ್ ಹಿಸ್ ಡೆಫ್ ಇಯರ್ಸ್. ಮತ್ತು ಯೇಸು ಅವರ ಕಿವಿಡ ಕಿವಿಯನ್ನು ತೆರೆದಿದ್ದಾರೆ. ಹಾಲೆಲೂಯಾ, ಹಾಲೆಲೂಯಾ. ನಾ ಒಂದು ವರ್ಷದಿಂದ ಅಪ್ಪಗೆ ಬಂದು ಎರಡು ಕಿವಿನ ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇದ್ದಾನೆ. ನೀವು ಪ್ರೇಯರ್ ಮಾಡಿದಾದ್ಮೇಲೆ ಈಗ ನನಗೆ ಚೆನ್ನಾಗಿ ಕೇಳಿಸ್ತಿದೆ ಅಂತ ಹೇಳ್ತಿದ್ದಾರೆ. ಮತ್ತು ಎರಡು ಕಿವಿಗಳಲ್ಲಿ ಒಂದು ವರ್ಷದಿಂದ ಅವರು ಕೇಳಿಸಿಕೊಳ್ಳಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ದಿವಸ ನನ್ನ ಕರ್ತನಾದ ಯೇಸು ಅವರ ಕಿವಿಗಳನ್ನು ತೆರೆದಿದ್ದಾರೆ. ಈ ಮಗುಗೆ ಚಿಕ್ಕನಿಂದ ಎರಡು ಕಿವಿನೂ ಕೇಳಿಸ್ತಾ ಇದ್ದಿಲ್ಲಂತೆ, ಈಗ ಇಲ್ಲಿ ಬಂದು ಪ್ರೇಯರ್ ಅಟೆಂಡ್ ಮಾಡಿದಾದ್ಮೇಲೆ, ನೀವು ಪ್ರೇಯರ್ ಮಾಡಿದಾದ್ಮೇಲೆ ಕೇಳಿಸ್ತಿದ್ದಾರೆ. ಹುಟ್ಟಿನಿಂದ ಎರಡು ಕಿವಿಗಳು ಅವಳಿಗೆ ಕೇಳಿಸ್ತಾ ಇರಲಿಲ್ಲ. ಮೈ ಜೀಸಸ್ ಓಪನ್ ಆ ಡೆಫ್ ಇಯರ್ಸ್. ನನ್ನ ಯೇಸು ಅವಳ ಕಿವಿಡ ಕಿವಿಯನ್ನು ತೆಗೆದಿದ್ದಾರೆ. Father, we thank you, Lord, for this 3 days meeting which you did to privilege. You made it possible in your name, O God. ಕರ್ತನೇ, ಈ 3 ದಿವಸದ ಕೂಟಗಳು ಸಾಧ್ಯವಾಗುವಂತೆ ನೀನು ಮಾಡಿದಕ್ಕಾಗಿ ತಂದೆಯೇ ನಿಮಗೆ ಸ್ತೋತ್ರ ಮಾಡುತ್ತೇವೆ. Every healing touch you touch the people of God and deliver them, Lord, is all your glory. You should increase and we should increase. ಕರ್ತನೇ, ನೀನು ಮಾಡಿದಂತ ಪ್ರತಿಯೊಂದು ಸ್ವಸ್ಥತೆ ಕಾರ್ಯಗಳಿಗಾಗಿ ಸ್ತೋತ್ರ ಮಾಡುತ್ತೇವೆ. ಪ್ರತಿಯೊಬ್ಬರನ್ನು ಮುಟ್ಟಿದಕ್ಕಾಗಿ ಸ್ತೋತ್ರ. ಎಲ್ಲಾ ಮಹಿಮೆ ನಿನಗಾಗಲಿ. ನೀನು ಹೆಚ್ಚಿಸಲ್ಪಡಬೇಕು, ನಾವು ತಗ್ಗಿಸಲ್ಪಡಬೇಕು. ಕರ್ತನೇ, ನಿನಗೆ ವಂದನೆ ಸಲ್ಲಿಸುತ್ತೇವೆ. ಎಲ್ಲಾ ಸ್ತುತಿ ಸ್ತೋತ್ರ ಮಹಿಮೆಯು ನಿನಗೆ ಸಲ್ಲಿಸುತ್ತೇವೆ. ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಎಲ್ಲಾ ದೈವ ಜನರು ದೊಡ್ಡದಾಗಿ ಹೇಳೋಣ, ಆಮೆನ್, ಆಮೆನ್, ಆಮೆನ್.